ಹೇಗಿದೆಯಾ? ಮತ್ತು ಚಂದ್ರಣ್ಣ ಹೆಂಗಿದ್ದಾನೆ, ಬಟಾಣಿ ಹೆಂಗಿದ್ದಾನೆ, ನಮ್ಮ ಮಲ್ಲಿ ಹೆಂಗಿದ್ದಾನೆ, ಚನ್ಕಿ ಹೆಂಗಿದ್ದಾನೆ, ಎಲ್ಲರನ್ನೂ ಕೇಳಿದೆ ಅಂತ ಹೇಳಪ್ಪ. ಇದ್ದಿದ್ದೊಂದು ಕೆಲಸ, ಅದನ್ನು ಬಿಟ್ಟೆ. ಮತ್ತೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿಯಾ? ಬಿಸ್ನೆಸ್ ಹೆಂಗೈತಲ್ಲ? ನಿನ್ನ ಬಿಸ್ನೆಸ್ಸಿಗೆ ಬರ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲರೂ ಬಂದಿದ್ದಾರೆ ಅಂತಿದ್ಯಾ, ನಾನೊಬ್ಬನು ಬಂದಿಲ್ಲ. ಬರ್ತೀನಿ, ಆದಷ್ಟು ಬೇಗ ಬರ್ತೀನಿ. ಹೆಂಗೆ ನಡೀತಾ ಇದೆ? ಚೆನ್ನಾಗಿ ನಡೀತಾ ಇದೆ ತಾನೆ? ಓಕೆ, ಚೆನ್ನಾಗಿ ನಡೆಸು, ಬರ್ತೀನಿ. ಮತ್ತು ಮನೆ ಬಾಡಿಗೆ ಕಟ್ಟಿದ್ದಿಲ್ಲಪ್ಪ, ಫಸ್ಟ್ ಮನೆ ಬಾಡಿಗೆ ಕಟ್ಟು. ಆಂಟಿ ಕೇಳ್ತೀರ ದಿನ ಅಂತಿದ್ಯಾ? ಕೇಳು. ಇವನೇನಪ್ಪ ಅವನು ಬರ್ಡೇ ದಿನ ವಿಶ್ ಮಾಡ್ತಿದ್ದಂಗೆ ಸುಮ್ಮನೆ ಏನೋ ಕತೆ ಹೇಳ್ತೇನೆ ಅಂತಿದ್ಯಾ? ಐತೆ ಅದಕ್ಕೂ ಒಂದು ಟ್ವಿಸ್ಟ್ ಐತೆ, ಕೊಡ್ತೀನಿ. ಅದ್ರ ಬಗ್ಗೆ ನಾವು ಮಾತಾಡ್ತೀನಿ ಒಂದು ಬ್ರೇಕ್ ಆದಮೇಲೆ. ಇವನೇನಪ್ಪ ಇವನು ಒಂದು ಬ್ರೇಕ್ ಆದಮೇಲೆ ಏನೋ ಹೇಳ್ತೀನಿ ಅಂತಂದ, ಬರೀ ಖಾಲಿ ಫ್ರೇಮ್ ಇಟ್ಟಿದ್ದಾನೆ ಅಂತ ನೋಡ್ತಿದ್ಯಾ? ಬಂದೆ. ಹಾಯ್, ಇಲ್ಲೇ ಇದ್ದೀನಿ, ಎಲ್ಲೋಗಿಲ್ಲ. ಏನೋ ಬ್ರೇಕ್ ಆದಮೇಲೆ ಹೇಳ್ತೀನಿ ಅಂತಂದೆ. ಓಕೆ, ಈಗ ಹೇಳ್ತೀನಿ ನೋಡು. ನಿನಗೆ ಒಂದು ಡೇಟ್ ಕೇಳ್ತೀನಿ ಮಾಮು. ಆಲ್ಮೋಸ್ಟ್ ನಿನಗೆ ಗೊತ್ತಿರಲೇಬೇಕು. ಅದೇ ಅಕ್ಟೋಬರ್ 3, 1993. ಇದು ಯಾರು ಡೇಟ್ ಆಫ್ ಬರ್ತ್ ಹೇಳು? ಎಸ್, ನಿಂದೆ. ನಿನ್ನ ಡೇಟ್ ಆಫ್ ಬರ್ತು ಇವತ್ತಿಗೆ 23 ವರ್ಷ ಕಂಪ್ಲೀಟ್ ಆಯಿತು. ನಿಂದು 24ನೇ ವರ್ಷಕ್ಕೆ ಕಾಲಿಡ್ತಿದ್ಯಾ. ಅಂದರೆ ಇವತ್ತು 2016 ಅಕ್ಟೋಬರ್ 3. ನಿನ್ನ ಬರ್ಡೇ 23 ವರ್ಷ ಕಂಪ್ಲೀಟ್ ಆಯಿತು. ಆ್ಯಂಡ್ ನಮ್ಮ ಫ್ರೆಂಡ್ಶಿಪ್ ಕಂಪ್ಲೀಟ್ ಆಗಿ ಎಷ್ಟು ವರ್ಷ ಆಯಿತು ಅಂತ ನೆನಪಾಯ್ತಾ? ಎಣಿಸ್ತಿದ್ಯಾ? ನಾನು ಹೇಳ್ತೀನಿ ಕೇಳು. 10 ವರ್ಷ ಕಂಪ್ಲೀಟ್ ಆಯಿತು, 11ನೇ ವರ್ಷ ರನ್ನಿಂಗ್. ಅದಕ್ಕೆ ಪ್ರತಿ ವರ್ಷನೂ ನಾನೇ ನಿನ್ನ ಬರ್ಡೇ ಫಸ್ಟ್ ವಿಶ್ ಮಾಡ್ತಿದ್ದೆ. ಆಲ್ಮೋಸ್ಟ್ ನಾನೇ ಅನ್ಕೊಂತಿದ್ದೀನಿ. ಏನಂತೀಯ? ಅದೇ ಈ ಸತಿನೂ ನಂದೇ ಫಸ್ಟ್ ವಿಶ್, ಹೌದಲ್ವಾ? ಇವನೇನಪ್ಪ 6 ಗಂಟೆಗೆ ಫೋನ್ ಮಾಡಿ 6:40 ವಿಶ್ ಮಾಡಿ ಫಸ್ಟ್ ವಿಶ್ ಇವಂದೇ ಅಂತಿದ್ದಾನೆ ಅನ್ಕೊಂತಿರ್ಬೋದು. ಆದರೆ ಒಂದು ಕ್ವಶನ್ ಕೇಳ್ತೀನಿ. ನೀನು ಹುಟ್ಟಿದ ಡೇಟು ಅಕ್ಟೋಬರ್ 3, 1993. ಆದರೆ ಟೈಮಿಂಗ್ ಏನು ಹೇಳು? 6:40. ಅದಕ್ಕೆ ನಿನಗೆ 6:40ಕ್ಕೆ ಫೋನ್ ಮಾಡಿ ವಿಶ್ ಮಾಡಿದ್ದು. ಐ ಥಿಂಕ್ ನಂದೇ ಫಸ್ಟ್ ವಿಶ್. ಇದು ಡಿಫ್ರೆಂಟ್ ಆಗಿರುತ್ತೆ ಅಂತ ಮಾಡಿದೆ. ಹೆಂಗಿದೆ? ಖುಷಿ ಆಗಿರಬೇಕು ಅಂತ ಅನಿಸುತ್ತೆ. ಐ ಹೋಪ್ ಯು ಲೈಕ್ ಇಟ್. ಏನು ಯೋಚನೆ ಮಾಡ್ತಿದ್ದಿಲ್ಲ? ನಾನಾ? ಅದೇ ಬರ್ಡೇಗೇನೋ ವಿಶ್ ಮಾಡಿದ್ದಾಯ್ತು ಪ್ರಜ್ವಲಿಗೆ. ಆದರೆ ಗಿಫ್ಟ್ ಏನು ಕೊಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಲೇ ಮಮ್ಮ, ನನ್ನ ಪ್ರಕಾರ ನಾವಿಬ್ಬರು ಯಾವತ್ತೂ ಬರ್ಡೇ ಗಿಫ್ಟ್ ಕೊಟ್ಕೊಂಡಿಲ್ಲಲ್ವಾ? ಐ ಥಿಂಕ್ ಇಲ್ಲ. ಆದರೆ ಈ ಸತಿ ನಿನಗೆ ಏನಾರು ಒಂದು ಗಿಫ್ಟ್ ಕೊಡ್ಬೇಕು ಅನ್ನಿಸ್ತಲ್ಲ. ಅದಕ್ಕೆ ಭಾಳ ಯೋಚನೆ ಮಾಡಿದೆ. ಥಿಂಕ್ ಮಾಡಿ ಸಾಕಾಯಿತು. ಬಟ್ ಒಂದು ಐಡಿಯಾ ಸಿಕ್ತು. ನಿನಗೆ ಈ ಥರ ಗಿಫ್ಟ್ ಕೊಟ್ಟರೆ ಐ ಥಿಂಕ್ ಮೆಮೊರೇಬಲ್ ಗಿಫ್ಟ್ ಆಗಿರುತ್ತೆ. ಇದಕ್ಕಿಂತ ಒಳ್ಳೆ ಗಿಫ್ಟ್ ಯಾವುದೂ ಇಲ್ಲ ಅನ್ನಿಸ್ತು. ಅದಕ್ಕೆ ಇದು ಪ್ಲಾನ್ ಮಾಡಿದ್ದೀನಿ. ನೋಡೋಣ ನಿನಗೆ ಇಷ್ಟ ಆಗುತ್ತೇನೋ ಅಂತ. ಮತ್ತೆ ಏನು ಯೋಚನೆ ಮಾಡ್ತಿದ್ಯಾ? ಗಿಫ್ಟ್ ಏನಿರ್ಬೋದು ಅಂತ ಥಿಂಕ್ ಮಾಡ್ತಿದ್ಯಾ? ಭಾಳ ಥಿಂಕ್ ಮಾಡಬೇಡ ಮಾಮ. ಏನಂತ ನಾನೇ ಹೇಳ್ತೀನಿ. ಏನಿಲ್ಲ, ನಾನು ಆಗಲೇ ಹೇಳಿದ್ನಲ್ಲ, ನಮ್ಮ ಲೈಫ್ ಮೀನ್ಸ್ ಫ್ರೆಂಡ್ಶಿಪ್ ಲೈಫ್ ಸ್ಟಾರ್ಟ್ ಆಗಿ 10 ವರ್ಷ ಆಯಿತು ಅಂತ. ಅದಕ್ಕೆ ಆ 10 ವರ್ಷ ಜರ್ನಿ ಹೇಗಿತ್ತು ಅಂತ ನಿನಗೊಂದ್ಸತಿ ರೀಕಾಲ್ ಮಾಡಿಸ್ಬಿಡೋಣ ಅನಿಸ್ಬಿಡ್ತು. ಐ ಮೀನ್ 8ಇಂದ ಇಲ್ಲಿ ತನಕ ನಿನ್ನ ಜರ್ನಿ ಹೆಂಗಿತ್ತು ಅಂತ ಒಂದು ರೀಕಾಲ್ ಮಾಡಿಸ್ಬಿಟ್ರೆ ಆ ಮೆಮೊರಿ ಸೂಪರ್ ಇರುತ್ತೆ ಅನಿಸ್ತು. ಅದಕ್ಕೆ ಆ ಥರ ಪ್ಲಾನ್ ಮಾಡಿದ್ದೀನಿ. ಮೇ ಬಿ ಐ ಥಿಂಕ್ ನಿನಗೆ ಇಷ್ಟ ಆಗ್ಬೋದು. ನೋಡೋಣ ಏನಾಗುತ್ತೆ ಅಂತ. ಲೆಟ್ಸ್ ಹ್ಯಾವ್ ಎ ಲುಕ್. ಸವಿ ಸವಿ ನೆನಪು, ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ ಕಣ್ಣಂಚಲ್ಲಿ
ಕಣ್ಣೀರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಮೊದಲ್ ಹಿಡಿದ ಬಣ್ಣದ ಚಿಟ್ಟೆ, ಮೊದಲ್ ಕದ್ದ ಜಾತ್ರೆಯ ವಾಚು, ಮೊದಲ್ ಸೇದಿದ್ದ ಗಣೇಶ ಬೀಡಿ. ಮೊದಲ್ ಕೂಡಿಟ್ಟ ಹುಂಡಿಯ ಕಾಸು, ಮೊದಲ್ ಕಂಡ ಟೂರಿಂಗ್ ಸಿನಿಮಾ, ಮೊದಲ್ ಗೆದ್ದ ಕಬಡ್ಡಿ ಆಟ, ಮೊದಲಿದ್ದ ಹಳ್ಳಿಯ ಗರಿಮನೆ, ಮೊದಲ್ ತಿಂದ ಕೈ ತುತ್ತೂಟ, ಮೊದಲಾಡಿದ ಚುಕುಬುಕ್ಕು ಪಯಣ, ಮೊದಲ್ ಅಳಿಸಿದ ಗೆಳೆಯನ ಮರಣ. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಮೊದಲ್ ಕಲಿತ ಅರೆಬರೆ ಈಜು, ಮೊದಲ್ ಕೊಂಡ ಹೀರೋ ಸೈಕಲ್, ಮೊದಲ್ ಕಲಿಸಿದ ಕಮಲ ಟೀಚರ್. ಮೊದಲ್ ತಿಂದ ಅಪ್ಪನ ಏಟು, ಮೊದಲಾದ ಮೊಣಕೈ ಗಾಯ, ಮೊದಲ್ ತೆಗೆಸಿದ ಕಲರ್ ಫೋಟೋ, ಮೊದಲಾಗಿ ಚಿಗುರಿದ ಮೀಸೆ, ಮೊದಲಾಗಿ ಮೆಚ್ಚಿದ ಹೃದಯ, ಮೊದಲ್ ಬರೆದ ಪ್ರೇಮದ ಪತ್ರ, ಮೊದಲಾಗಿ ಪಡೆದ ಮುತ್ತು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಕ್ವಾಪ ಬೇಡ ಕುಚ್ಚಿಕ್ಕು ಓ ಗೆಳೆಯ ಜೀವದ ಗೆಳೆಯ ನಿಂದು ತಾಯಿ ಪ್ರೀತಿ
ನೀ ಕಾಯುವೆ ನನ್ನ ಸೇವೆಲೆ ನೀ ಸವೆಯುವೆ ಕುಚುಕು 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 ನೀನು ಚೆಡ್ಡಿ ದೋಸ್ತಿ ಕಣ ಕುಚುಕು ಜೀವಕ್ಕಿನ್ನ ಜಾಸ್ತಿ ಕಣ ಕುಚುಕು ಜಲ್ದಿ ಸತ್ತು ಮುಂದೆ ನಿನ್ನ ಜೀತದಾಳಾಗಿ ಹುಟ್ಟಿ ಹೊತ್ತು ತಿರುಗುತ್ತೀನಿ ಋಣ ಮುಟ್ಟಿಸುತ್ತೀನಿ ಗೆಳೆಯ ಕುಚಿಪು ಗೆಳೆಯ ಆಗ ನೀನೆ ಒಡೆಯ ನಾನು ಗೆಳೆಯ ನೆರಳಿಡೋ ಹೊರಬಿದು ಮುಳ್ಳಿನ ಜಲ್ಮವ ಬೇಡಲೇ ಬಾರ್ದಯ್ಯ ಮರವನೇ ಮರಿ ಹಾಕ್ಲಯ್ಯ ಒಬ್ಬನೇ ಪುಣ್ಯವ ಒಯ್ದರೆ ಹೆಂಗಯ್ಯ ನಾನುವೇ ಮನಸ್ಸನ್ನ ಕುಸಿ ನಂಗುನು ಕುಸಿ ಉಳ್ಸಯ್ಯ ಕುಚುಕು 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 ನಾನು ಚೆಡ್ಡಿ ದೋಸ್ತಿ ಮಾಡು ಕುಚುಕು ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚುಕು